ಕರಿಕೆ ಅವರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಇಲ್ಲ. ಈ ಟಾನ್ಸಿಲ್ ಎಷ್ಟು ದಪ್ಪ ಆಗಿರುತ್ತೆ ಅಂದ್ರೆ ಮಧ್ಯೆ ಗ್ಯಾಪ್ ಬಹಳ ಕಡಿಮೆ ಇರುತ್ತೆ, ಅದು ವೈಬ್ರೇಟ್ ಆಗುತ್ತೆ, ಆಗ್ಲೂ ಕೂಡ ಶಬ್ದ ಬರುತ್ತೆ. ಅಂತವ್ರನ್ನ ಪಕ್ಕಕ್ಕೆ ತಿರುಗಿಸಿ ಮಾಡಬೇಕು, ಒಂದ್ ಪಿಲ್ಲೋ ಇರ್ಬೋದು ಒಂದ್ ಕಡೆ. ಇದು ಬಹಳ ಕಾಮನ್ ಪ್ರಾಬ್ಲಮ್. ಗೊರಕೆ ಬಗ್ಗೆ ತುಂಬಾ ಜನ ಮಾತಾಡ್ತಾರೆ, ಕೇಳ್ತಾರೆ. ಸ್ನೋರಿಂಗ್ ಅಂತೀವಿ ನಾವು, ಕರೆಕ್ಟ್ ಪದ ಸ್ನೋರ್ ಅಂದ್ರೆ ಮಲ್ಕೊಂಡಾಗೆ ನೈಸಿ ಬ್ರೀತಿಂಗ್, ಅದನ್ನೇ ಸ್ನೋರಿಂಗ್ ಅನ್ನೋದು, ಅಥವಾ ಗೊರಕೆ ಹೊಡೆಯೋದು. ಅನ್ಫಾರ್ಚುನೇಟ್ಲಿ ಗೊರಕೆ ಹೊಡೆಯೋರಿಗೆ ತಾನು ಗೊರಕೆ ಹೊಡಿತಿದ್ದೀನ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಬಟ್ ಮನೆಯವರಿಗೆ, ನೀವು ಟ್ರಾವೆಲ್ ಮಾಡೋ ಟ್ರೈನ್ನಾಗೆ ನೀವು ಹೆಂಗ್ ಗೊರಕೆ, ಈವನ್ ಕೆಲವು ಕಾನ್ಫರೆನ್ಸ್ ನೋಡೋಕೆ ಕೂತು ಗೊರಕೆ ಹೊಡಿತಾರೆ, ಅವಾಗ ಇಟ್ಸ್ ಎ ಸೋಷಿಯಲ್ ನ್ಯೂಸೆನ್ಸ್. ಬಟ್ ಗೊರಕೆ ಹೊಡೆಯೋದ್ರಿಂದ ಅವ್ರಿಗೆ ಒಳ್ಳೆ ನಿದ್ದೆ ಆಗುತ್ತಾ? ಮತ್ತೆ ತಪ್ಪು ಕಲ್ಪನೆ, ಗೊರಕೆ ಹೊಡೆಯೋರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಇಲ್ಲ. ಗೊರಕೆ ಹೊಡೆಯೋದು ಯಾಕೆ ಅಂದ್ರೆ ಬ್ರೀತಿಂಗ್ ಅಬ್ಸ್ಟ್ರಕ್ಷನ್ ಇಂದ ಗೊರಕೆ ಹೊಡೆಯೋದು. ಅಂದ್ರೆ ಏನು, ನಾವು ಉಸಿರನ್ನ ಮೂಗಿನಿಂದ ತಗೊಳ್ತೀವಿ, ಬಾಯಿನಿಂದ ಮೋಸ್ಟ್ ಆಫ್ ದಿ ಟೈಮ್ ಗೊರಕೆ ಹೊಡೆಯೋರು ಬಾಯಿ ತೆಗೆದು ನಿದ್ದೆ ಮಾಡ್ತಿರ್ತಾರೆ. ಸೊ ನಮ್ಗೆ ಅನಾಟಮಿ ಏನಂದ್ರೆ ನೋಸು, ಮೌತು, ಆಮೇಲೆ ಫ್ಯಾರಿಂಗ್ಸ್ ಅಂತೀವಿ ನಾವು. ಫ್ಯಾರಿಂಗ್ಸ್ ಆದ್ಮೇಲೆ ಟ್ರೇಕಿಯ, ಉಸಿರಿನ ನಾಳ. ಸೊ ಗಾಳಿ ಈ ಒಳಕ್ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಪ್ಯಾಸೇಜ್ ನಿಂದ ಹೋಗ್ತದೆ. ಸೊ ಏನಾದ್ರೂ ಅದಕ್ಕೆ ಅಬ್ಸ್ಟ್ರಕ್ಷನ್ ಇದ್ರೆ, ನಿಮ್ಗೆ ಗೊತ್ತಲ್ಲ ನೀರು ಹರಿಯುವಾಗಷ್ಟೇನೆ ಎಲ್ಲಾದ್ರೂ ಅಡೆತಡೆ ಇದ್ರೆ ಜುಳು ಜುಳು ಶಬ್ದ ಮಾಡುತ್ತೆ, ಇದು ಏರ್ ಹೋಗುವಾಗೆ. ಯಾಕಂಗ ಆಗುತ್ತೆ ಅಂದ್ರೆ ಎರಡು ಮೂರು ನಿಮ್ಗೆ ಅನಾಟಾಮಿಕಲ್ ಸ್ಟ್ರಕ್ಚರ್ ಹೇಳ್ತೀನಿ. ಮಕ್ಕಳಿಗೆ ಅಡೆನಾಯ್ಡ್ಸ್ ಅಂತ ಇರುತ್ತೆ, ಟಾನ್ಸಿಲ್. ಟಾನ್ಸಿಲ್ ತಮ್ಗೆ ಗೊತ್ತಿರ್ಬೇಕು, ಎಲ್ರಿಗೂ ಇರುತ್ತೆ. ಅದು ಒಂಥರ ದ್ವಾರಪಾಲಕರಿಂದಾಗಿ ಇದು ಲಿಂಫ್ಯಾಟಿಕ್ ಟಿಶ್ಯೂ. ಕೆಲವರಿಗೆ ಚಿಕ್ಕ ಮಕ್ಕಳಲ್ಲಿ ಪದೇ ಪದೇ ಜ್ವರ ಬಂದು ಟಾನ್ಸಿಲ್ ತೆಗೆಸ್ಕೊಂಡಿರ್ತಾರೆ, ಕೆಲಸಮ್ಯ ದೊಡ್ಡವರು ತೆಗೆಸ್ಕೋತಾರೆ. ಈ ಟಾನ್ಸಿಲ್ ಎಷ್ಟು ದಪ್ಪ ಆಗಿರುತ್ತೆ ಅಂದ್ರೆ ಮಧ್ಯೆ ಗ್ಯಾಪ್ ಬಹಳ ಕಡಿಮೆ ಇರುತ್ತೆ. ಅಡೆನಾಯ್ಡ್ಸ್ ಯಾರಿಗಾನ ಮಕ್ಕಳಿಗಿದ್ರೆ ಆ ಮಕ್ಕಳು ರಾತ್ರಿ ಹೊತ್ತು ಮೂಗಿನ ಉಸಿರಾಡಕ್ ಆಗಲ್ಲ, ಬಾಯಿನಲ್ಲೇ ಉಸಿರಾಡುತ್ತೆ. ನ್ಯಾಚುರಲಿ ಯಾವುದೇ ಒಂದು ಅಬ್ಸ್ಟ್ರಕ್ಷನ್ ಇದ್ರೆ ಶಬ್ದ ಬರುತ್ತೆ. ಇನ್ನೆರಡು ಅಬ್ಸ್ಟ್ರಕ್ಷನ್ ನಿಮ್ಗೆ ಹೇಳ್ಬಿಡ್ತೀನಿ. ನಮ್ಮ ನಾಲಿಗೆ ಏನಾದ್ರೂ ಹಿಂದೆ ಬೇಡ, ಪರ್ಟಿಕ್ಯುಲರ್ ಮಲ್ಕೊಳ್ಳೋವಾಗ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ. ನಾಲಿಗೆ ಹಿಂದಿನ ಭಾಗ, ನಾವು ಬೇಸ್ ಆಫ್ ದಿ ಟಂಗ್ ಅಂತೀವಿ. ಸ್ವಲ್ಪ ಹಿಂದಕ್ಕೆ ಹೋಯ್ತು ಅಂದ್ರೆ ಮತ್ತೆ ಉಸಿರು ಒಳಗಡೆ ಹೋಗೋದು ಕಷ್ಟ ಆಗುತ್ತೆ, ಅವ ಶಬ್ದ ಮಾಡುತ್ತೆ. ಇನ್ನೊಂದು ನೀವೆಲ್ಲ ನೋಡಿದಿರಿ, ಯೂಲ ಅಂತ ನಮ್ಮ ಭಾಷೆಯಲ್ಲಿ, ಅದನ್ನ ನೀವು ಕಿರುನಾಲಿಗೆ ಅಂತಾರೆ ಜನ. ಅದು ವೈಬ್ರೇಟ್ ಆಗುತ್ತೆ, ಕೆಲವು ಸಮಯ ಉಸಿರಿಗೆ ಅಬ್ಸ್ಟ್ರಕ್ಷನ್ ಇದ್ರೆ ಅದು ವೈಬ್ರೇಟ್ ಆಗುತ್ತೆ, ಆಗ್ಲೂ ಕೂಡ ಶಬ್ದ ಬರುತ್ತೆ. ಸೊ ಒಟ್ಟು ಶಬ್ದ ಬರೋದಕ್ಕೆ ಕಾರಣ ಪಾರ್ಷಿಯಲ್ ಅಬ್ಸ್ಟ್ರಕ್ಷನ್ ಅಂತೀವಿ ನಾವು. ಅಥವಾ ಕೆಲವು ಸಮಯ ಈ ತುಂಬಾ ದಪ್ಪ ಇರೋರಿಗೆ ಮಲ್ಕೊಂಡಾಗೆ ಮಸಲ್ಸ್ ರಿಲ್ಯಾಕ್ಸ್ ಆಗ್ತವೆ, ನೆಕ್ ಮಸಲ್ಸ್ ಅವು ವೈಬ್ರೇಟ್ ಆಗ್ತವೆ, ಅದರಿಂದನೂ ಶಬ್ದ ಬರುತ್ತೆ. ಸೊ ಎರಡಂತೂ ಸ್ಪಷ್ಟ, ಶಬ್ದ ಬರೋದು ಅಂಥವರಿಗೆ ಸಫಿಷಿಯಂಟ್ ನಿದ್ದೆ ಆಗಲ್ಲ. ಸಫಿಷಿಯಂಟ್ ನಿದ್ದೆ ಆಗಲ್ಲ ಅಂದ್ರೆ ಬ್ರೈನ್ಗೆ ಆಕ್ಸಿಜನ್ ಸಾಕಾಗಲ್ಲ. ತುಂಬಾ ಜನ ಹೇಳೋದು ಏನಂದ್ರೆ ಮನುಷ್ಯ ಆರೋಗ್ಯವಾಗಿರ್ಬೇಕು ಅಂದ್ರೆ ಅಟ್ಲೀಸ್ಟ್ 8 hours ನಿದ್ದೆ ಮಾಡಬೇಕು, ಅವನಿಗೆ ಆರೋಗ್ಯವಾಗಿರ್ತಾನೆ ಅಂತ. ಬಟ್ ಈ ಸ್ನೋರ್ ಮಾಡೋರು ಬಹಳ ಸಾರಿ ಅಷ್ಟೊತ್ತು ನಿದ್ದೆ ಮಾಡಕ್ ಆಗುದಿಲ್ಲ, ಅದರಿಂದ ಅವ್ರಿಗೂ ತೊಂದರೆ ಆಗುತ್ತೆ. ಸೊ ಹಂಗಾಗಿ ಇಲ್ಲ ಒಂದ್ ಕಡೆ ಬೆಳಗ್ಗೆ ಎದ್ದಾಗ ಫ್ರೆಶ್ನೆಸ್ ಇರಲ್ಲ, ಕೂತ್ ಕಡೆ ನಿದ್ದೆ ಮಾಡ್ತಾರೆ. ಇದು ಒಂದು. ಈ ನಿದ್ದೆಗೆ ಬರೋದಕ್ಕೆ ಮೊದಲು ಗೊರಕೆಗೆ ಮುಗಿಸ್ಬೇಕು ಅಂದ್ರೆ ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಡಾಕ್ಟ್ರೆ? ಸ್ಲೀಪ್ ಎಪ್ನಿಯಾ ಅಂತೀವಿ ನಾವು, ತುಂಬಾ ದಪ್ಪ ಇರೋರಿಗೆ ಕೆಲವು ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಮಾಡಿ, ಹೈಟೆಕ್ ಹಾಸ್ಪಿಟಲ್, ಕಾರ್ಪೊರೇಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ಪಲ್ಮನಾಲಜಿ ಇರುವಂತ ಹಾಸ್ಪಿಟಲ್ನಲ್ಲಿ ಸ್ಲೀಪ್ ಎಪ್ನಿ ಅಂತ ಅವ್ರನ್ನ ಮಾನಿಟರ್ ಮಾಡ್ತಾರೆ. ನೀವು ಮನೆಯೊಳಗೆ ಗೊರಕೆ ಹೊಡೆಯೋರನ್ನ ಏನಾದ್ರೂ ಅವರಿಗೆ ಪ್ರೀಮಿಯರ್ ಚಿಕಿತ್ಸೆ ಕೊಡ್ಬೋದಾ ಅಂದ್ರೆ, ಯೂಶಲಿ ಅಂತಾನ ಮಲ್ಕೊಂಡು ಮಲಗಿರೋವಾಗೆ ನಾಲಿಗೆ ಹಿಂದಕ್ಕೆ ಬೀಳುತ್ತೆ, ವೈಬ್ರೇಷನ್ ಆಗುತ್ತೆ. ಅಂಥವ್ರನ್ನ ಪಕ್ಕಕ್ಕೆ ತಿರುಗಿಸಿ ಮಾಡಬೇಕು, ಒಂದ್ ಪಿಲ್ಲೋ ಇರ್ಬೋದು ಬೆನ್ ಕಡೆ. ಇನ್ ಕೆಲವರು ಒಂದ್ 3 hours ತುಂಬಾ ಗೊರಕೆ ಹೊಡಿತಿದ್ದಾಗ ಅವ್ರನ್ನ ಎಬ್ಬಿಸಿದ್ರೆ ಎದ್ದೇಳ್ತಾರೆ, ಅದಾದ್ಮೇಲೆ ತುಂಬಾ ಗೊರಕೆ ಹೊಡಿತಿದ್ದೀರಾ ಅಂತ ಹೇಳಿ ಸ್ವಲ್ಪ ಸೈಡ್ ತಿರ್ಕೊಂಡು ಮಲ್ಕೊಂಡಿದ್ರೆ ಮಲ್ಕೋತಾರೆ. ಸೊ ಇವೆರಡು. ಅಂಡ್ ಕೆಲವೆಲ್ಲ ಹೋಮ್ ರೆಮಿಡೀಸ್ ಇದಾವೆ, ಮಲ್ಕೊಳ್ಳೋ ಬೆಳ್ಳುಳ್ಳಿ ತಿಂದ್ ಮಲ್ಕೊ, ಬೆಳ್ಳಾಗ ಒಟ್ಟು ಎಡಿಮ ಕಡಿಮೆ ಆಗ್ಬೇಕು, ಉಸಿರಿನಾಟದ ಇದ್ರಲ್ಲಿ ಆ ಊತ ಕಡಿಮೆ ಆಗ್ಬೇಕು, ಅದರಿಂದ ಬಿಸಿನೀರ್ ಕುಡಿದ್ ಮಲ್ಕೊ ಅಂತ ಹೇಳ್ತಾರೆ. ಇವೆಲ್ಲ ನಾಟ್ ಪ್ರೂವನ್, ಬಟ್ ಹೋಮ್ ರೆಮಿಡೀಸ್ ಅಂತೀವಿ ನಾವು. ಸೊ ಅಲ್ಟಿಮೇಟ್ಲಿ ದಯವಿಟ್ಟು ಗೊರಕೆ ಹೊಡೆಯೋರು ಒಂದು ಸಾರಿ ಒಬ್ಬ ENT ಸರ್ಜನ್ ಹತ್ರ ಹೋದ್ರೆ ನಿಮ್ಗೆ ENT ಚೆಕಪ್ ಇರುತ್ತೆ. ನಿಮ್ಮ ಮುಗಿನ ಕಂಬ ಏನಾದ್ರೂ ಸೊಂಟಿಗಿದೆಯಾ, ನಿಮ್ಮ ಕಿರುನಾಲಿಗೆ ಏನಾದ್ರೂ ತುಂಬಾ ಉದ್ದ ಇದೆಯಾ, ಟಾನ್ಸಿಲ್ ಏನಾದ್ರೂ ದಪ್ಪ ಇದ್ದು ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇದೆಯಾ, ಇವೆಲ್ಲವನ್ನು ಪರೀಕ್ಷೆ ಮಾಡಿ
ನಿಮಗೆ ಅವರು ಟ್ರೀಟ್ಮೆಂಟ್ ಕೊಡೋ ಸಾಧ್ಯತೆ ಇರುತ್ತೆ. ಅದರಿಂದ ಇದಕ್ಕೆ ಬೆಸ್ಟ್ ಸ್ಪೆಷಲಿಸ್ಟ್ ಈಸ್ ENT ಸರ್ಜನ್. ಒಂದ್ಸಾರಿ ನೀವು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಥ್ಯಾಂಕ್ ಯು.